ಪ್ರೀತಿಯ ಬಂಧುಗಳೇ, ಮನೆಗೆ ಹೊರಟಿದ್ದ ಕಂದನಿಗೆ ದಾರಿ ಮಧ್ಯದಲ್ಲೇ ಕಾದು ಕುಳಿತಿತ್ತು ಕಾಲಮೃತ್ಯು. ದಿನವೆಲ್ಲ ಶಾಲೆಯ ಅಂಗಳದಲ್ಲಿ ಆಡಿ ನಕ್ಕು ನಲಿದಿದ್ದ ಆ ಎಳೆಯ ಮಗ್ಗು ಅಮ್ಮ ಎಂದು ಓಡಿ ಬಂದು ಕಟ್ಟಿಕೊಳ್ಳುವ ತವಕದಲ್ಲಿತ್ತು. ಆದರೆ ವಿಧಿಯ ಆಟ ಬೇರೆ ಇತ್ತು. ಬಿರುಗಾಳಿ ಬೀಸಿತು, ಮುಂಗಾರಿನ ಮಳೆ ಹುಂಕರಿಸಿತು. 100 ವರ್ಷದ ಬೃಹತ್ ಮರವೊಂದು ಕಾಯುತ್ತಾ ನಿಂತು ಶಾಲಾ ಬಸ್ಸಿನ ಮೇಲೆಯೇ ಮುರಿದು ಬಿತ್ತು. ಕ್ಷಣಾರ್ಧದಲ್ಲಿ ಆ ಪುಟ್ಟ ಅರಸಿನ ಮುಖದ ಉಸಿರು ನಿಂತು ಹೋಯಿತು. ಆಕಾಶವೇ ಕಳಚಿ ಬಿದ್ದಂತಾಯಿತು. ಕತ್ತಲು ಕವಿದು ಹೋಯಿತು. ಬಂಟ್ವಾಳದ ಬರಿಮಾರುವಿನ ಆ ಶಾಂತ ವಾತಾವರಣ ಕ್ಷಣಾರ್ಧದಲ್ಲಿ ಶೋಕ ಸಾಗರವಾಗಿ ಶಬ್ದದಿಂದ ಕೆಂಗಟ್ಟು ಹೋಯಿತು. ಕಲ್ಲಡ್ಕ ಶ್ರೀರಾಮ ವಿದ್ಯಾಕೇಂದ್ರದ LKG ವಿದ್ಯಾರ್ಥಿನಿ 5.5 ವರ್ಷದ ಚಿರನ್ವಿ ಎಂಬ ಆ ಮುದ್ದಾದ ಮಗು ಇಂದು ನಮ್ಮೊಂದಿಗಿಲ್ಲ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಆ ಮಗುವನ್ನು ಕಂಡು ಬಾನಿನ ಮೋಡಗಳು ಕಣ್ಣೀರಿಟ್ಟವು. ಹೆತ್ತ ತಾಯಿಯ ಎದೆಯಾಳದ ಆರ್ತನಾದ ಕಲ್ಲು ಮನಸ್ಸನ್ನು ಕರಗಿಸುವಂತಿತ್ತು. ಕಣ್ಣೀರಿನ ಕೋಡಿಯೇ ಹರಿಯಿತು. ಮಾತೆ ಮೌನವಾಯಿತು. ಆ ತಂದೆಯ ತಲ್ಲಣ, ಆ ತಾಯಿಯ ವೇದನೆ ಜಗತ್ತಿನ ಯಾವುದೇ ಪದಗಳಿಂದ ಬಣ್ಣಿಸಲು ಸಾಧ್ಯವೇ ಇಲ್ಲ. ಇಲ್ಲಿ ಕೇಳಿ ಬಂಧುಗಳೇ, ಅಗಳಿದ್ದು ಒಂದು ದೇವಲೋಕದಂತಹ ಕಂದ. ಮಗು ಎಂದರೆ ಭಗವಂತನ ಸಾಕ್ಷಾತ್ ಸೃಷ್ಟಿ. ಆ ತಾಯಿಯ ಕಣ್ಣೀರಿನ ಬಣ್ಣಕ್ಕೂ ಈ ಸಮಾಜದ ಪ್ರತಿಯೊಬ್ಬರ ಕಣ್ಣೀರಿನ ಬಣ್ಣಕ್ಕೂ ಭೇದವಿಲ್ಲ. ರಕ್ತ ಎಲ್ಲರದ್ದು ಒಂದೇ ಕೆಂಪು, ನೋವಿನ ಕಾವು ಒಂದೇ. ಒಬ್ಬ ಮಾನವನಾಗಿ, ಒಬ್ಬ ಉಸ್ತಾದಾಗಿ ಈ ಘಟನೆ ನನ್ನ ಹೃದಯವನ್ನು ಛಿದ್ರಗೊಳಿಸಿದೆ. ನಾವು ಇದನ್ನು ಪ್ರಕೃತಿ ವಿಕೋಪ ಎಂದು ಹೇಳಿ ಜಾರಿಕೊಳ್ಳೋಣವೇ? ವಿಧಿ ಬರಹ ಎಂದು ಕಣ್ಣು ಮುಚ್ಚಿ ಕುಳಿತುಕೊಳ್ಳೋಣವೇ? ಮಳೆ ಸುರಿದಿದ್ದು ಪ್ರಕೃತಿ ಸರಿ, ಆದರೆ ಪ್ರೀತಿಯ ಸಹೋದರರೇ, ರಸ್ತೆ ಬದಿಯಲ್ಲಿ ಒಣಗಿ ಮೃತು ಕೂಪವಾಗಿ ನಿಂತಿದ್ದ ಆ ಅಪಾಯಕಾರಿ ಮರ ಅಧಿಕಾರಸ್ಥರ ಕಣ್ಣಿಗೆ ಕಾಣಿಸಲಿಲ್ಲವೇ? ಶಾಲಾ ಮಕ್ಕಳು ದಿನವೂ ಸಂಚರಿಸುವ ಹಾದಿಯಲ್ಲಿ ನಿಂತಿದ್ದ ಆ ಮರವನ್ನು ತೆರವುಗೊಳಿಸಲು ಒಂದು 5.5 ವರ್ಷದ ಕಂದನ ಬಳಿ ಬೇಕಿತ್ತ? ಪರಿಹಾರದ ಹಣ ನೀಡಿದರೆ ಕಳೆದು ಹೋದ ಉಸಿರು ಮರಳಿ ಬರುತ್ತದೆ. ಆ ತಾಯಿಯ ಕಾಲಿ ಮಡಿಲು ಮತ್ತೆ ತುಂಬಲು ಸಾಧ್ಯವೇ? ದುರಂತ ನಡೆದ ಮೇಲೆ ಈ ಸಮಾಜ ಕಣ್ಣು ತೆರೆಯುವುದೇ? ನೋಡಿ ಸಹೋದರರೇ, ಇಂತಹ ಕಣ್ಣೀರಿನ ಇತಿಹಾಸ ಮತ್ತೆ ಮರುಕಳಿಸದಿರಲಿ. ಮಳೆಗಾಲದ ಮುನ್ನವೇ ಜಾಗೃತರಾಗೋಣ. ರಸ್ತೆ ಬದಿಯ ಮೃತ್ಯು ಕೂಪವನ್ನು ತೆರವುಗೊಳಿಸಲು ಒಂದಾಗಿ ಧ್ವನಿ ಎತ್ತೋಣ. ಅಗಲಿದ ಆ ಪುಟಾಣಿ ಮಗು ಚಿರನ್ವಿ ಪವಿತ್ರ ಆತ್ಮಕ್ಕೆ ಆ ಸರ್ವಶಕ್ತನ ಈಶ್ವರ ಅಲ್ಲಾಹನ ಚಿರಶಾಂತಿ ನೀಡಲಿ. ಆ ದುಃಖದ ಸಾಗರದಲ್ಲಿ ಮುಳುಗಿರುವ ತಂದೆ ತಾಯಿಗೆ ಆಘಾತ ಸಹಿಸುವ ಶಕ್ತಿ ಕರುಣಿಸಲಿ. ಗಾಯಗೊಂಡ ಮಕ್ಕಳು ಹಾಗೂ ಚಾಲಕ ಶೀಘ್ರ ಗುಣಮುಖವಾಗಿರಲಿ. ನಮ್ಮ ನಿರ್ಲಕ್ಷ್ಯಕ್ಕೆ ಇದೊಂದು ಮುಗ್ಧ ಜೀವಿಯ ಬಳಿ ಇನ್ನೊಂದು ಬಳಿ ಆಗದಿರಲಿ. ಸರ್ವೇ ಜನ ಸುಖಿನೋ ಭವಂತು. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.